ಹಾಯ್ ಮೈ ಇನ್ಸ್ಟಾ ಫ್ಯಾಮ್ಲಿ, ನಾವು ಹೋಗ್ತಾ ಇರೋದು ಅರಳಿಕಟ್ಟಿ ಊರಿಗೆ. ಹುಬ್ಳಿಲಿಂದ 25 ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ನಮ್ಮ ಸ್ಟೂಡೆಂಟದ್ದು ಪಾರ್ಲರ್ ಓಪನಿಂಗ್ ಇತ್ತು. ಆ್ಯಂಡ್ ನಾನು ಒಂದು ಹೇಳೋದು ಏನು ಅಂತಂದರೆ, ಎಲ್ಲರೂ ಕಲ್ತಿರೋರು ಎಲ್ಲರೂ ಮನೇಲಿ ಕುಂದಿರಬಾರ್ದು, ಏನಾರ ಒಂದು ಅರ್ನ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಸೊ ಎಲ್ಲರೂ ಬಜೆಟ್ ಇಟ್ಕೊಂಡೇ ಕಲಿಯೋಕ್ಕೆ ಬಂದಿರಲ್ಲ. ಕೆಲವೊಬ್ರದ್ದು ಬಜೆಟ್ ಇರುತ್ತೆ, ಇನ್ನು ಕೆಲವೊಬ್ರದ್ದು ಬಜೆಟ್ ಪ್ರಾಬ್ಲಮ್ ಇರುತ್ತೆ. ಬಜೆಟ್ ಇಟ್ಕೊಂಡಾರ ಅಷ್ಟೇ ಪಾರ್ಲರ್ ಹಾಕಬೇಕು ಅನ್ನೋದು ಏನಿಲ್ಲ. ಸೊ ಬಜೆಟ್ ಫ್ರೆಂಡ್ಲಿಯಾಗಿ ನೀವು ಶಾಪ್ನ ಓಪನ್ ಮಾಡ್ಬೋದು, ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ನನ್ನ ಸ್ಟೂಡೆಂಟು ಮಧು ಪ್ರಮೋಷನ್ ಆಗಿದೆ ನೋಡಿ, ಚೆನ್ನಾಗಿ ಮಾಡಿದೆ. ಇನ್ನೂ ವರ್ಕ್ ಐತೆ, ಇನ್ನೂ ವರ್ಕ್ ಐತೆ. ಎನ್ಕ್ವೈರಿ ಹೆಂಗೆ ಜಾಸ್ತಿ ಐತಾ? ಹಾಂ, ಬಟ್ ಒಂದೊಂದ ಬೇಗ ಮುಗಿಸ್ಕೊಂಡ್ಬಿಡು, ಕಸ್ಟಮರ್ ಇಟ್ಕೊಂಡು ಮಾಡಕ್ಕೆ ಬರೋದಿಲ್ಲ. ಏನೋ ಹುಡುಗಿಯರ ಎನ್ಕ್ವೈರಿ ಚೆನ್ನಾಗಿದೆ ಅವಳಿಗೆ, ಎಲ್ರಿಗೂ ಇದೆ. ಬಟ್ ಎಲ್ರಿಗೂ ಹೆಂಗೆ ಅಂತಂದರೆ ಬಜೆಟ್ ಇಟ್ಕೊಂಡೆ ಎಲ್ಲರೂ ಹಾಕೋಕ್ಕಾಗಲ್ಲ ಅಂತ ನಾನು ಹೇಳಿದ್ದೆ. ಬಟ್ ಬಜೆಟ್ ಫ್ರೆಂಡ್ಲಿಯಾಗಿ ನೀವು ಪಾರ್ಲರ್ ಓಪನ್ ಮಾಡ್ಬೋದು, ಅರ್ನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಇನ್ನೂ ನಿಮಗೆ ಟೈಮ್ ಇದೆ ಅಲ್ವಾ, ಮುಂದೆ ಬೇಕಾದಾಗ ಮಾಡ್ಕೋಬೋದು. ನಿಮ್ಗೆ ನಿಮ್ಮ ವರ್ಕ್ ನಿಮ್ಮ ಕೈ ಹಿಡೀತು ಅಂತಂದರೆ ನೀವೇನು ಬೇಕು ಅದನ್ನು ಮಾಡ್ಬೋದು ಅನ್ನೋದು ನಂದು. ಸೊ ಪೂಜೆಗಂತ ಹೋಗಿದ್ವಿ, ಪೂಜೆನ ಮುಗಿಸಿದ್ವಿ, ವಿಶು ಮಾಡಿದ್ವಿ. ಖುಷಿ ಆಯಿತು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂದ್ರೆ ಬಂದಾಗ ನನಗೆ ಒಂದು ಮಾತು ಕೇಳಿದ್ಲು ಅವಳು, ಆಗುತ್ತಾ ನನ್ನ ಕಡೆ ಸಾಧ್ಯ ಆಗುತ್ತಾ ಅಂತಂದು. ಸೊ 2 ಮಂತ್ಸಲ್ಲಿ ಕಲಿತು ಪಾರ್ಲರ್ ಹಾಕೋದು ಅಷ್ಟು ಸುಲಭದ ಮಾತಲ್ಲ. ಬಟ್ ಅವ್ರ ವರ್ಕ್ ಹೆಂಗಿದೆ ಅಂತಂದರೆ ಅಷ್ಟು ನೀಟಿದೆ. ನನಗೆ ಗಾಬರಿ ಆಯಿತು, ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ಅವಳೇ ಬೇಗನೆ ಎದ್ದು ಊಟಕ್ಕೆಲ್ಲ ಮಾಡಿದ್ದಾಳೆ. ಏನೂ ಇಲ್ಲ ಅಂದರೂ ಒಂದು 5 kg ರೈಸ್ ಮಾಡಿದ್ದಾಳೆ. ಶಾಕ್ ಆಯಿತು. ಸೊ ನಮ್ಮ ಹುಡುಗಿಯರು ಅನ್ನೋದು ಒಂದು ಹೆಮ್ಮೆ. ಊಟಕ್ಕೆಲ್ಲ ಮಾಡಿದ್ಲು, ಏನೇನೋ ಸ್ವಲ್ಪ ವೆರೈಟಿನೂ ಮಾಡಿದ್ಲು. ಖುಷಿ ಆಯಿತು ನೋಡಿ, ಟೇಸ್ಟಿಯಾಗಿ ಮಾಡಿದ್ಲು. ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ಏನಪ್ಪ ಅಂದರೆ ಒಂದು ಖುಷಿ ಏನಂದರೆ, ಮನೇಲಿ ಕೂರೋದಕ್ಕಿಂತ ನೀವು ಅರ್ನ್ ಮಾಡ್ತಾರಲ್ಲ, ನನಗೆ ಅದೇ ಒಂದು ಖುಷಿ. ಅರ್ನ್ ಮಾಡಿ ಇಂಡಿಪೆಂಡೆಂಟಾಗಿ ಇರಬೇಕನ್ನೋದೇ ನನ್ನ ಸ್ಟೂಡೆಂಟು, ನನ್ನ ಆಸೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ. ಎಲ್ಲರೂ ಒಬ್ಬೊಬ್ಬರೇ ಪಾರ್ಲರ್ ಓಪನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಇದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋದಿತ್ತು, ಹಂಚ್ಕೊಂಡಿದ್ದೀರಿ. ಸೊ ನಮ್ಮ ಸ್ಟೂಡೆಂಟ್ಗೆ ನಿಮ್ಮ ಹಾರೈಕೆ ಎಲ್ಲ ಇರಲಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳು